ಪರಿಹಾರಿಣಿ ಆರೋಗ್ಯ ಅಭಿಯಾನ ಶುದ್ಧಿ ವೃದ್ಧಿ. ನಮ್ಮ ಆರೋಗ್ಯದ ಜೊತೆಗೆ ನಮ್ಮವರ ಆರೋಗ್ಯದ ಕಾಳಜಿ ವಹಿಸೋಣ. ಬಹುತೇಕ ಕಾಯಿಲೆಗಳಿಗೆ ಕರುಳಿನ ಅಶುದ್ಧಿಯೇ ಕಾರಣವಾಗಿದೆ. ಕರುಳಿನ ಶುದ್ಧಿಯಿಂದ ಪೌಷ್ಟಿಕಾಂಶವನ್ನು ಕರುಳು ಚೆನ್ನಾಗಿ ಹೀರಿಕೊಳ್ಳುತ್ತದೆ. ಜೀವನ ಶೈಲಿ ಸಮಸ್ಯೆಗಳಾದ ಗ್ಯಾಸ್ಟ್ರಿಕ್, ಅಸಿಡಿಟಿ, ಜೀರ್ಣ ಸಮಸ್ಯೆ ಮತ್ತು ಮಲಬದ್ಧತೆಯನ್ನು ಪರಿಹರಿಸಿಕೊಳ್ಳಬಹುದಾಗಿದೆ. ಸಂಭಾವ್ಯ ಕರುಳು ಕ್ಯಾನ್ಸರ್ ಬರದಂತೆ ತಡೆಯಬಹುದು. ಅಸಮರ್ಪಕ ರಕ್ತ ಪರಿಚಲನೆ ಅನಾರೋಗ್ಯದ ಮೂಲ. ರಕ್ತನಾಳಗಳ ಶುದ್ಧಿಯಿಂದ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗಿ ರಕ್ತ ಸಂಚಾರ ಸರಾಗವಾಗಿ ದೇಹದಲ್ಲಿ ಜಡತ್ವ ಮತ್ತು ನೋವುಗಳು ಕಡಿಮೆಯಾಗುತ್ತದೆ. ವಿಶೇಷವಾಗಿ ಸಂಭಾವ್ಯ ಹೃದಯಾಘಾತ, ಪಕ್ಷವಾತದಂತಹ ಸಮಸ್ಯೆಗಳು ಬರದಂತೆ ತಡೆಯಬಹುದು. ಪರಿಹಾರಿಣಿ ಔಷಧಾಹಾರ ಶುದ್ಧಿ ವೃದ್ಧಿ. ಪರಿಹಾರಿಣಿ ಶುದ್ಧಿ ವೃದ್ಧಿಯು ಪ್ರಾಕೃತಿಕ ಮೂಲಾಹಾರಗಳಿಂದ ಮನೆಯಲ್ಲಿಯೇ ತಯಾರಿಸಿದ್ದು ಕರುಳು ಮತ್ತು ರಕ್ತನಾಳಗಳ ಶುದ್ಧಿಗೆ ಅತ್ಯುತ್ತಮವಾಗಿದೆ. ಕರುಳನ್ನು ಶುದ್ಧೀಕರಿಸಿ ಮಲವಿಸರ್ಜನೆಯನ್ನು ಸರಾಗಗೊಳಿಸಿ ಹೊಟ್ಟೆಯ ಆರೋಗ್ಯವನ್ನು ಕಾಪಾಡುತ್ತದೆ. ರಕ್ತನಾಳಗಳ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ. ಪರಿಹಾರಿಣಿಯಲ್ಲಿರುವ ಒಮೆಗಾ 3 ಕೊಬ್ಬಿನಾಮ್ಲಗಳು ಮತ್ತು ಲಿಗ್ನಾನ್ ದೇಹದಲ್ಲಿ ಕ್ಯಾನ್ಸರ್ ಕಾರಕ ಜೀವಕೋಶಗಳ ಅಭಿವೃದ್ಧಿಯನ್ನು ತಡೆಯುವಲ್ಲಿ ಸಹಕಾರಿಯಾಗಿದೆ. ವಯಸ್ಸು 40 ದಾಟುತ್ತಿದ್ದಂತೆ ರಕ್ತದೊತ್ತಡ, ಮಧುಮೇಹ ಬರುವ ಈ ಕಾಲದಲ್ಲಿ ಮೊದಲೇ ಎಚ್ಚೆತ್ತುಕೊಂಡು ಸರಿಯಾದ ಔಷಧಾಹಾರ ಸೇವಿಸಿ ದೇಹ ಶುದ್ಧಿ ಮಾಡಿಕೊಂಡು ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ನಿರ್ವಹಣೆ ಮಾಡುವುದು ವೈಯಕ್ತಿಕ ಮತ್ತು ಕುಟುಂಬದ ನೆಮ್ಮದಿಯನ್ನು ಉಳಿಸುತ್ತದೆ. ಪರಿಹಾರಿಣಿ ಶುದ್ಧಿ ವೃದ್ಧಿಯು ಪ್ರಕೃತಿಯ ಅದ್ಭುತ ಔಷಧಾಹಾರಗಳಾದ ಅಗಸೆ, ಮೆಂತೆ, ಅರಶಿನ, ವೀಳ್ಯದೆಲೆ, ಕರಿಬೇವು ಮತ್ತು ನುಗ್ಗೆ ಸೊಪ್ಪುಗಳ ಮಿಶ್ರಣದಲ್ಲಿ ತಯಾರಿಸಿದ್ದು ಇದು ದೇಹ ಶುದ್ಧಿ ಮಾಡುವುದರೊಂದಿಗೆ ಮಧುಮೇಹ, ರಕ್ತದೊತ್ತಡ, ಮಲಬದ್ಧತೆ, ನಿದ್ರಾಹೀನತೆ, ಕೊಲೆಸ್ಟ್ರಾಲ್, ಜೀರ್ಣ ಸಮಸ್ಯೆ, ಋತುಚಕ್ರ ಸಮಸ್ಯೆ ಮತ್ತು ಮುಟ್ಟು ನಿಲ್ಲುವ ಸಮಯದ ತೊಂದರೆಗಳು ಹಾಗೂ ಸಾಮಾನ್ಯ ಆರೋಗ್ಯ ಸಮಸ್ಯೆಗಳಾದ ಮೈಕೈ ನೋವು, ಸೊಂಟ ನೋವು, ಗಂಟು ನೋವುಗಳಿಗೆ ಉತ್ತಮ ಔಷಧಾಹಾರವಾಗಿದೆ. ಪರಿಹಾರಿಣಿ ಶುದ್ಧಿ ವೃದ್ಧಿ ಬಳಸುವ ವಿಧಾನ: 1 ಚಮಚ ಹುಡಿಯನ್ನು ಮೊಸರು, ಮಜ್ಜಿಗೆ ಅಥವಾ ಬಿಸಿ ನೀರಿನೊಂದಿಗೆ ಸೇರಿಸಿ ಕುಡಿಯುವುದು. ಪ್ರತಿದಿನ ಮನೆ ಸ್ವಚ್ಛತೆ, ಪ್ರತಿ 2000 ಕಿಲೋಮೀಟರಿಗೆ ಬೈಕ್ ಸರ್ವಿಸ್, ಪ್ರತಿ 10,000 ಕಿಲೋಮೀಟರಿಗೆ ಕಾರ್ ಸರ್ವಿಸ್ ಮಾಡಿಸಿ. ಕಾರ್, ಬೈಕಿನ ಆರೋಗ್ಯ ಚೆನ್ನಾಗಿಟ್ಟುಕೊಳ್ಳುವ ನೀವು ನಿಮ್ಮ ದೇಹದ ಸರ್ವಿಸನ್ನು ನಿರ್ಲಕ್ಷ್ಯ ಮಾಡಬೇಡಿ. ದೇಹ ಶುದ್ಧಿ ಮಾಡಿಕೊಂಡು ಆರೋಗ್ಯ ವೃದ್ಧಿ ಮಾಡಿಕೊಳ್ಳಿ. ಯಾಕೆಂದರೆ ಆರೋಗ್ಯ ಖರೀದಿಸಲಾಗದ್ದು, ಕಾಪಾಡಿಕೊಳ್ಳೋಣ. ಪರಿಹಾರಿಣಿ ಶುದ್ಧಿ ವೃದ್ಧಿ ಔಷಧಾಹಾರದಿಂದ ದೇಹ ಶುದ್ಧಿ, ಆರೋಗ್ಯ ವೃದ್ಧಿ. ಹೆಚ್ಚಿನ ಮಾಹಿತಿಗಾಗಿ